1 ಎಕರೆಗೆ 12,000 ಗಿಡ ಹಿಡಿಯುತ್ತೆ. ಡ್ರಾಪಿಂಗ್ ಆಗಿದೆ ಅಂದ್ಕೊಳ್ಳಿ, ಇದು ಎಲ್ಲರದ್ರಲ್ಲೂ ಆಗಿರುತ್ತೆ. ಇಲ್ಲಿ ಚಳಿಗೆ ಸಿಕ್ಕಿರುತ್ತೆ, ಇಲ್ಲಿ ನೋಡಿ ಇಲ್ಲೊಂದಿಲ್ಲ ಮತ್ತು ಇಲ್ಲೊಂದಿಲ್ಲ, ಇದು ಚಳಿಗೆ ಸಿಕ್ಕಿರುತ್ತೆ. ಮೋಡ ಎಲ್ಲ ಬಂದು ಇದಾಗಿರುತ್ತೆ. ಈ ಸ್ಟೆಪ್ಪಲ್ಲಿ ರೇಟ್ ಇರುತ್ತೆ, ಯಾಕೆಂದರೆ ಎಲ್ಲರಲ್ಲೂ ಡ್ರಾಪ್ ಆಗಿರುತ್ತೆ. ಈಗ ಮಳೆ ಬರುತ್ತೆ ಅಂತಂದರೆ ಮಳೆ ಬಂದರೆ ಹೋಗುತ್ತೆ ಆಚೆ. ಈಗ ಒಳಗಡೆ ಮಳೆ ನೀರು ಒಳಗಡೆ ಬರೋಲ್ಲ. ಆಚೆ ಕಡೆ ಅಂದರೆ ಈಗ ಒಳ್ಳೆ ಬೆಳೆ ಬಂದಿರುತ್ತೆ, ಒಳ್ಳೆ ರೇಟು ಇರುತ್ತೆ, ಮಳೆ ಬಂದರೆ ಎಲ್ಲ ಫುಲ್ ಸ್ಮ್ಯಾಶ್ ಆಗುತ್ತೆ. ಸರ್ ನಮಸ್ತೆ. ನಮಸ್ಕಾರ ಸರ್. ಕೃಷಿ ಗೆಳೆಯ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ ಸ್ವಾಗತ. ನಿಮ್ಮ ಪರಿಚಯ? ನಮ್ಮದು SM ಗೊಲ್ಲಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು. ನಾವು ಇದು ಪಾಲಿಯೂಸ್ ಮಾಡಿ 3 ವರ್ಷ ಆಯಿತು. 3 ವರ್ಷದಿಂದ ಕ್ಯಾಪ್ಸಿಕಮ್ಮೇ ಮಾಡ್ತಾಯಿದ್ದೀವಿ. ಫಸ್ಟ್ನೇ ವರ್ಷ ಕ್ಯಾಪ್ಸಿಕಮ್ ಮಾಡಿ ನಮಗೇನು ಅನುಭವ ಇರಲಿಲ್ಲ, ಸ್ವಲ್ಪ ಇನ್ವೆಸ್ಟ್ಮೆಂಟೆಲ್ಲ ಜಾಸ್ತಿ ಹಾಕ್ಬಿಟ್ಟು ಮಾಡಿಬಿಟ್ವಿ. ಅದೇ 2ನೇ ವರ್ಷದಿಂದ ಸ್ವಲ್ಪ ಅನುಭವ ಆಯಿತು. ಫಸ್ಟ್ನೇ ವರ್ಷ ನನಗೆ ಎಕ್ಸ್ಪೀರಿಯೆನ್ಸ್ ಆಯ್ತಲ್ವಾ, ಹಂಗಾಗಿ 2ನೇ ವರ್ಷ ಯಾವುದರಲ್ಲಿ ಹಿಡಿದು ಖರ್ಚು ಮಾಡಬೇಕು, ಯಾವುದರಲ್ಲಿ ಜಾಸ್ತಿ ಖರ್ಚು ಮಾಡಬೇಕು ಎಲ್ಲ ಗೊತ್ತಾಯಿತು ನನಗೆ. ಸೆಕೆಂಡ್ನೇ ವರ್ಷದಿಂದ ನಾನು ಕರೆಕ್ಟಾಗಿ ಫಿಟ್ ಆದೆ. ಪಾಲಿಯೂಸ್ ಮಾಡೋಕ್ಕೆ ಮುಂಚೆ ಬೇರೆ ನಮ್ಮದೆಲ್ಲ ಅದೇ ಮಾರಿಗೋಲ್ಡು ಈ ಥರ ಓಪನ್ ಫೀಲ್ಡಲ್ಲಿ ಆ ಥರ ಮಾಡ್ಕೊಂಡಿದ್ವಿ. ನಾವು ಅಪ್ಪವ್ರ ಕಾಲದಿಂದನೂ ಕೃಷಿನೇ ಮಾಡೋದು. ಹಾಗೆ ನೀವು ಮುಂಚೆಯಿಂದ ಕೃಷಿಯಲ್ಲಿ ತೊಡಗಿಸ್ಕೊಂಡು ನಾವು ಅಪ್ಪಾಜಿಗೆ ಹೆಲ್ಪ್ ಮಾಡ್ಕೊಂಡಿದ್ದೆ. ನನಗೆ ಸ್ವಲ್ಪ ಬುದ್ಧಿ ಬಂದಂಗೆ ಈ ಥರ ಒಂದೊಂದೇ ಇದಾದಮೇಲೆ ಪಾಲಿಯೂಸ್ ಅಂತ ಒಂದಿದೆ, ಇದರಲ್ಲಿ ಚೆನ್ನಾಗಿ ದುಡಿಬೋದು ಅಂತ ಇದು ಮಾಡಿದ್ದು ಸರ್. ಪಾಲಿಯೂಸ್ನ ಏನಕ್ಕೆ ಆಯ್ಕೆ ಮಾಡೋದು? ಬೇರೆ ಎಲ್ಲ ಅಂತಂದರೆ ಮಳೆ ಎಲ್ಲ ಬಂದು ಸ್ವಲ್ಪ ಬೆಳೆ ನಷ್ಟ ಇವೆಲ್ಲ ಆಗ್ತಾಯಿತ್ತು, ಹಂಗಾಗಿ ಪಾಲಿಯೂಸ್ ಮಾಡಿಕೊಂಡ್ರೆ ಬೆಳೆ ನಷ್ಟ ಎಲ್ಲ ಕಡಿಮೆ ಆಗ್ತಾಯಿತ್ತು, ಹಂಗಾಗಿ ಇದನ್ನು ಸೆಲೆಕ್ಟ್ ಮಾಡಿದ್ದು ಸರ್. ಎಷ್ಟು ಎಕರೆ ಇದೆ ಒಟ್ಟು ಪಾಲಿಯೂಸ್? ಇದು 1 ಎಕರೆ ಇದೆ, ಇನ್ನೊಂದು ಎಕರೆ ರೆಡಿ ಮಾಡಿಸ್ತಾ ಇದ್ದೀವಿ ಸರ್ ಇವಾಗ. ಈಗ 3 ವರ್ಷಕ್ಕೆ ಮುಂಚೆ ಎಷ್ಟು ವೆಚ್ಚ ಆಗಿತ್ತು ನಿಮಗೆ? ಆವಾಗ ಕೃಷಿ ಭಾಗ್ಯದಲ್ಲಿ ಮಾಡಿಸಿದ್ದು ಸರ್ ನಾವು. ಅದರಲ್ಲಿ ಸಬ್ಸಿಡಿ 50% ಬಂದಿತ್ತು, ಟೋಟಲ್ಲು 35 ಲಕ್ಷ ಆಗಿತ್ತು. ಅದರಲ್ಲಿ 50% ಸಬ್ಸಿಡಿ 20 ಲಕ್ಷ ಬಂದಿತ್ತು. ನಾವು ಇನ್ನು ಮಿಕ್ಕಿರೋದು ಹಾಕ್ಬಿಟ್ಟು ಮಾಡಿಸಿದ್ವಿ ಸರ್. ಒಟ್ಟು 35 ಲಕ್ಷ ಆಗಿತ್ತು. ಆಗ ಗೌರ್ಮೆಂಟಿಂದ ಯಾವ ಥರ ಅಪ್ಲೈ ಮಾಡಿ ಸಬ್ಸಿಡಿ ತೊಗೊಂಡಿತ್ತು? ಅದು ಅಲ್ಲಿ ಇರ್ತಾರೆ ಸರ್, ಇವರು ಏಜೆಂಟ್ರುಗಳು ಟೈಪ್ ಇರ್ತಾರೆ, ಅವರು ಮಾಡ್ತಾರೆ. ಅವರೆಲ್ಲ ಅಪ್ಲಿಕೇಶನ್ ಎಲ್ಲ ಅವರೇ ಫಿಲಪ್ ಮಾಡ್ಕೊಂಡು ಅವರೆಲ್ಲ ರೆಡಿ ಮಾಡ್ಕೊತಾರೆ. ನಾವು ಅವ್ರನ್ನ ಹಿಡಿದ್ಬಿಟ್ಟು ಮಾಡಿಸಿದ್ವಿ ಸರ್. ಈಗ ಆನ್ಲೈನಲ್ಲಿ ಮಾಡ್ಬೋದಾ ಅಥವಾ? ಇಲ್ಲ ಸರ್, ಅವ್ರನ್ನ ಹಿಡಿದ್ರೆ ಕೆಲಸ ಫಾಸ್ಟಾಗಿ ಆಗುತ್ತೆ. ನಾವು ಹೊಸ್ದಾಗಿ ಹೋಗಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಡ್ಡ ಉದ್ದ ಎಷ್ಟಿದೆ ಪಾಲಿಯೂಸು? ಸರ್ ಇದು ಉದ್ದ ಬಂದು ಪೋಲಿಂದ ಪೋಲ್ಗೆ 4 ಮೀಟ್ರ್ ಬರುತ್ತೆ, 24 ಪೋಲ್ ಇದೆ ಸರ್. ಹಿಂಗೆ ಅಡ್ಡ ಬಂದು 8 ಮೀಟ್ರ್ ಬರುತ್ತೆ, ಹಿಂಗೆ 5 ಇದಿದೆ ಸರ್, 5 ಬೈ ಇದೆ. ಒಟ್ಟು ಎಷ್ಟು ಗಿಡ ಇದೆ ಸರ್? 1 ಎಕರೆಗೆ 12,000 ಗಿಡ ಹಿಡಿಯುತ್ತೆ. 1 ಎಕರೆಲಿ 12,000 ಇರುತ್ತೆ ಸರ್. ಅದರಲ್ಲಿ ರೆಡ್ಡು 6,000 ಇರುತ್ತೆ, ಎಲ್ಲೋ 6,000 ಬರುತ್ತೆ. ಈಗ ನಾರ್ಮಲ್ ಗ್ರೀನ್ ಬರುತ್ತಲ್ಲ, ಅದು ಹಾಕಿಲ್ವಾ ನೀವು? ಗ್ರೀನ್ ವೆರೈಟಿ ಅದು ಬೇರೆ ಬರುತ್ತೆ ಸರ್, ಅದು ಮಸಿಲಿಯಾ ಅಂದ್ಬಿಟ್ಟು ಗ್ರೀನ್ ವೆರೈಟಿ ಬರುತ್ತೆ, ಅದು ಹಾಕಿಲ್ಲ ನಾವು. ಇದು ಶೆಡ್ಡಲ್ಲಿ ಅಲ್ವಾ, ಇದರಲ್ಲಿ ಕಲರೇ ಹಾಕೋದು ನಾರ್ಮಲಾಗಿ, ನಾವು ಕಲರೇ ಮಾಡ್ತಾಯಿದ್ದೀವಿ ಸರ್. ಈಗ ಕ್ಯಾಪ್ಸಿಕಮ್ಮು ಹೊರಗಡೆ ಫೀಲ್ಡಲ್ಲಿಗಿಂತ ಪಾಲಿಯೂಸಲ್ಲಿ ಮಾಡಿದ್ರೆ ಇಳುವರಿ ಜಾಸ್ತಿ ಬರುತ್ತೆ, ಹೇಗೆ ಅದು? ಇಳುವರಿ ಜಾಸ್ತಿ ಅಂತ ಅನ್ನೋದಕ್ಕಿಂತ ಮಳೆ ಇವೆಲ್ಲ ವೆದರೆಲ್ಲ ನಮ್ಮ ಕಂಟ್ರೋಲಲ್ಲಿ ಇರುತ್ತೆ ಸರ್. ಆಚೆ ಕಡೆ ಎಲ್ಲ ವೆದರೆಲ್ಲ ಪ್ರಕೃತಿ ಅದು ಯಾವ ಥರ ಆಡುತ್ತೋ ಆ ಥರ ರಿಯಾಕ್ಟ್ ಆಗುತ್ತೆ. ಇಲ್ಲಿ ಒಳಗಡೆ ಆದರೆ ನಮ್ಮ ಕಂಟ್ರೋಲಲ್ಲಿ ಇರುತ್ತೆ. ಮಳೆ ಬಿಸಿಲು ಯಾವುದೇ ಕಾಲದಲ್ಲೂ ಯಾವುದೇ ಇದರಲ್ಲಾದರೂ ನಾವು ಹೆಂಗೆ ಬೇಕೋ ಕಂಟ್ರೋಲ್ ಮಾಡ್ಕೊಬೋದು ಸರ್. ಅದಕ್ಕೆ ತಕ್ಕನಾಗಿರೋ ಔಷಧಿ ಹೊಡ್ಕೊಂಡು ನಾವು ಹೆಂಗೆ ಬೇಕೋ ಮೇಂಟೈನ್ ಮಾಡ್ಕೊಬೋದು. ಆಚೆ ಕಡೆ ಮಳೆ ಬಂದು ಬೆಳೆ ನಷ್ಟಗಳು ಜಾಸ್ತಿ ಆಗ್ತವೆ, ಒಳಗಡೆ ಆದರೆ ಚೆನ್ನಾಗಿ. ಸೊ ಗಿಡದಿಂದ ಗಿಡಕ್ಕೆ ಎಷ್ಟು ಸಾಲಿದೆ ಈಗ? ಈಗ ಒಂದು ಬೇಲಿ 5 ಸಾಲು ಬರುತ್ತೆ ಸರ್. ಆ ಥರ ಈಗ ನಮ್ಮದು 5 ಬೇ ಇದೆ, 5 ಬೇಗೆ 25 ಸಾಲಿದೆ. ಒಟ್ಟು 25 ಸಾಲಿದೆ. ಈಗ ಒಂದು ಗಿಡದಿಂದ ಒಂದು ಗಿಡ ನೀವು ನೆಟ್ಟಿದ್ದೀರಲ್ಲ, 1/4 ಅಡಿಗೆ ಬರುತ್ತೆ ಸರ್. ಒಂದು ಗಿಡ 1/4 ಅಡಿಗೆ ಬರುತ್ತೆ. ಅದರಲ್ಲಿ ಡ್ರಿಪ್ಪು ಇದರಲ್ಲಿ ಅದು ನೀರು ಸೋರ್ತಾ ಇದೆ ನೋಡಿ, ಅದು 1/4 ಅಡಿಗೆ ಡ್ರಿಪ್ಪು ಇದು ಬರುತ್ತೆ. ಅದು ಒಂದೊಂದು ಇದಕ್ಕೆ ಒಂದೊಂದು ಇದಾಗ್ತೀವಿ ಸರ್, ಪ್ಲ್ಯಾಂಟಿಂಗ್ ಮಾಡ್ತೀವಿ. ಈಗ ಒಟ್ಟು ಇಲ್ಲಿ 4 ಸಸಿ ನೋಡ್ಬೋದು ಈಗ. ಹಾಂ, ಟ್ರಯಾಂಗಲ್ ಶೇಪಲ್ಲಿ. ಹಾಂ, ಅದು ಯಾವ ಥರ ನೆಟ್ಕೊಂಡಿದ್ದಾರೆ? ಅದು ಡ್ರಿಪ್ ಲೈನೇ ಬರುತ್ತೆ ಸರ್, ನಾವೇನು ಅಳತೆ ಮಾಡೋಷ್ಟು ಏನಿಲ್ಲ. ಅದು 1/4 ಅಡಿಗೆ ಡ್ರಿಪ್ ಲೈನ್ ಬರುತ್ತೆ, ಅದು ಡ್ರಿಪ್ ಲೈನಿಗೆ ಕರೆಕ್ಟಾಗಿ ನಾವು ನಾಟಿ ಮಾಡ್ತೀವಿ ಸರ್. ಮಿನಿಮಮ್ ಇದಕ್ಕೆ 1/4 ಅಡಿ ಆದರೆ ಚೆನ್ನಾಗಿ. ಹಾಂ, ಹಿಂಗೆ ಅಡ್ಡನೂ 1/4 ಅಡಿ ಇರಬೇಕು, ಉದ್ದನೂ 1/4 ಅಡಿ ಇರಬೇಕು. ಅದರಲ್ಲಿ ಸೆಂಟ್ರಲ್ಲಿ 1 ಅಡಿ ಬಿಡ್ತೀವಿ, ಮತ್ತು ಹಿಂಗೆ ಗಿಡದಿಂದ ಗಿಡಕ್ಕೆ 1/4 ಅಡಿ ಬರುತ್ತೆ.
ನೀವು ಎಲ್ಲೋ ಮತ್ತು ರೆಡ್ಡನ್ನೇ ಯಾಕೆ ಆಯ್ಕೆ ಮಾಡೋದು? ಬೇರೆ ಬೇರೆ ಕಲರ್ಸ್ ಇದೆಯಲ್ಲ? ಬೇರೆ ಕಲರ್ ಅಂದರೆ ನಮ್ಮ ಕಡೆ ಮೂಮೆಂಟ್ ಇರೋದು ಇದೆ ಸರ್, ಎಲ್ಲೋ ಮತ್ತು ರೆಡ್ ಮೂಮೆಂಟ್ ಇರೋದು, ಹಂಗಾಗಿ ನಾವು ಇದೇ ಹಾಕ್ತಾಯಿದ್ದೀವಿ ಅವತ್ತಿಂದ. ಇದು ಬಿಸಿಲು ವಾತಾವರಣ ಹೆಚ್ಚಿಗೆ ಕೇಳುತ್ತಾ ಅಥವಾ ನಾರ್ಮಲ್ ಟೆಂಪ್ರೇಚರ್ ಏನು ಬೇಕಾಗಿತ್ತು? ಆ ಥರ ಏನಿಲ್ಲ ಸರ್, ನಾರ್ಮಲಾಗಿ ಬಿಸಿಲು ಬಂತು ಅಂದರೆ ನಾವು ನೀರು ಬಿಟ್ಕೊತೀವಿ, ಅವಾಗ ಕೂಲ್ ಆಗುತ್ತೆ. ಮತ್ತು ಅದು ಬಿಸಿ ಬೇಕು ಅಂತಂದರೆ ನಾವು ಸ್ವಲ್ಪ ನೀರು ಕಡಿಮೆ ಮಾಡಿದ್ರೆ ಅದು ಆಟೋಮೆಟಿಕ್ ಬಿಸಿ ಆಗುತ್ತೆ. ಇದು ಪಾಲಿ ಹೌಸ್ ಬಿಟ್ಟರೆ ಹೊರಗಡೆ ಬೆಳಿಬೋದಾ ಅಥವಾ ಹೇಗೆ? ಇಲ್ಲ ಸರ್, ಇದು ರಿಜ್ವಾನ್ ಕಂಪ್ನಿದು, ಇದು ಒಳಗಡೆ ಪಾಲಿ ಹೌಸಲ್ಲಿ ಮಾತ್ರ ಬೆಳೆಯೋಕ್ಕಾಗೋದು. ಮತ್ತು ಇನ್ನೊಂದು ಗ್ರೀನ್ ವೆರೈಟಿ ಬರುತ್ತೆ, ಅದು ಆಚೆ ಕಡೆ ಬೆಳಿಬೋದು ಸರ್. ಕ್ಯಾಪ್ಸಿಕಮ್ನ ಸಾವಯವ ಇದ್ದಲ್ಲೂ ಬೆಳಿಬೋದಾ ಅಥವಾ ರಾಸಾಯನಿಕ ಯೂಸ್ ಮಾಡಲೇಬೇಕಾ? ಇದು ಬೆಳಿಬೋದು, ನಮಗೇನು ಅದ್ರ ಬಗ್ಗೆ ಅನುಭವ ಇಲ್ಲ ಸರ್. ಸಾವಯವನೂ ಬೆಳಿಬೋದು, ಬಟ್ ಮುಂಚೆ ಫಸ್ಟ್ನೇ ವರ್ಷ ಸ್ವಲ್ಪ ಸಾವಯವ ನಾವು ಟ್ರೈ ಮಾಡಿದ್ವಿ, ಅದೇ ಹೇಳಿದ್ನಲ್ಲ ಆವಾಗಲೇ. ಫಸ್ಟ್ನೇ ವರ್ಷ ಏನೂ ಗೊತ್ತಾಗಿಲ್ಲ, ಹೆಂಗಂದ್ರೆ ಮಾಡಿ ಸ್ವಲ್ಪ ಖರ್ಚು ವೆಚ್ಚ ಎಲ್ಲ ಜಾಸ್ತಿ ಬಂದ್ಬಿಡ್ತು. 2ನೇ ವರ್ಷದಿಂದ ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ತಾಯಿದ್ದೀವಿ, ಪರವಾಗಿಲ್ಲ ರೇಟಲ್ಲ. ನೀವು ರಿಜ್ವಾನ್ ಕಂಪ್ನಿ ಅಂತ ಹೇಳೋದಲ್ಲ, ಹಾಂ, ಅದು ಪರ್ ಕಾಸ್ಟ್ ಪರ್ ಗಿಡ ಎಷ್ಟು ಬಿತ್ತು ನಿಮಗೆ? ಅದು 9.5 ಬೀಳುತ್ತೆ ಸರ್, ಒಂದು ಪ್ಲ್ಯಾಂಟು 9.5 ಬೀಳುತ್ತೆ. ಸೊ ಅದು ಬಿಟ್ಟು ಮತ್ತು ಟ್ರಾನ್ಸ್ಪೋರ್ಟೇಷನ್ ಬೇರೆ ಬೀಳುತ್ತೆ. ನಮ್ಮ ಕರ್ನಾಟಕದ್ದೇನಾ ಅಥವಾ ಇದು ಹೊರಗೆ? ಇಲ್ಲ ಸರ್, ನಮ್ಮ ಕರ್ನಾಟಕದಲ್ಲೇ ಅವರು ಬೇರೆ ಕಡೆಯಿಂದ ಬೀಜ ತರಿಸ್ಬಿಟ್ಟು ಹಾಕ್ತಾರೆ. ಹಾಕ್ಬಿಟ್ಟು ನಾವು ಆರ್ಡ್ರ್ ಕೊಟ್ಟಮೇಲೆ ಅವರು ಬೀಜ ತರಿಸಿ ಹಾಕಿ ಕೊಡ್ತಾರೆ ಸರ್. ಇದನ್ನು ನೆಟ್ಟಬೇಕಾದ್ರೆ ಹೇಗೆ ನೆಡ್ತೀರಾ? ಗೊಬ್ಬರ ಎಲ್ಲ ಯಾವ ಥರ ಕೊಡ್ತೀರಾ? ಫಸ್ಟು ಎಲ್ಲ ಬೆಡ್ ಅಪ್ಲಿಕೇಶನ್ ಎಲ್ಲ ಮಾಡ್ಕೊತೀವಿ ಸರ್, ಕ್ಲೀನಾಗೆಲ್ಲ ಉಳುಮೆ ಎಲ್ಲ ಮಾಡಿ ಆದಮೇಲೆ ಬೆಡ್ಡಿಂಗ್ ಎಲ್ಲ ಮಾಡಿಸ್ತೀವಿ. ಆದಮೇಲೆ ಗೊಬ್ಬರ ಎಲ್ಲ ಹಾಕಿ ಇದೆಲ್ಲ ಉತ್ತು ಎಲ್ಲ ರೆಡಿ ಮಾಡ್ಕೊತೀವಿ, ಒಂದು 3-4 ಸಲ ಉಳಿಸಿ ಮತ್ತೆ ಗೊಬ್ಬರ ಎಲ್ಲ ಚೆಲ್ಲಿಸಿ ಆದಮೇಲೆ ಬೆಡ್ ಅಪ್ಲಿಕೇಶನ್ ಮಾಡ್ತೀವಿ. ಆದಮೇಲೆ ಬೆಡ್ ಎಲ್ಲ ಮಾಡಿಸ್ಬಿಟ್ಟು ಪ್ಲ್ಯಾಂಟಿಂಗ್ ಮಾಡೋದು ಸರ್. ಏನು ಗೊಬ್ಬರ ಕೊಟ್ಟಿದ್ದೀವಿ ನೀವು ಸ್ಟಾರ್ಟಿಂಗು DAP ಕೊಡ್ತೀವಿ ಸರ್, ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ. ಕೊಟ್ಟಿಗೆ ಗೊಬ್ಬರ ಬಿಟ್ಟರೆ DAP ಕೊಡ್ತೀವಿ. ಒಂದ್ಸಲಿ ಗಿಡ ನೆಟ್ಟ ಮೇಲೆ ಎಷ್ಟು ತಿಂಗಳು ಬೇಕು? 3 ತಿಂಗಳಾಗುತ್ತೆ ಸರ್. ನಮಗೆ ಪ್ರೊಡಕ್ಷನ್ ಬರಬೇಕು ಅಂದರೆ 3 ತಿಂಗಳಾಗುತ್ತೆ. 3 ತಿಂಗಳಿಂದ ಒಂದು 5-6 ತಿಂಗಳು ಇರುತ್ತೆ ಸರ್. ಹೂವು ಎಷ್ಟು ತಿಂಗಳು ಬರುತ್ತೆ? ಸ್ಟಾರ್ಟಿಂಗೇ ಕಾಣಿಸುತ್ತೆ ಸರ್, ಹೂವು ಒಂದೂವರೆ ತಿಂಗಳಿಗೆಲ್ಲ ಕಾಣುತ್ತೆ. ಈಗ ಇಲ್ಲೊಂದು ಸಣ್ಣ ಕಾಯಿಗಳು ನೋಡ್ಬೋದು. ಹಾಂ, ಇದು ದಪ್ಪ ಆಗಿ ಇಳುವರಿ ಬರೋಕ್ಕೆ ಅದು 1-1.5 ತಿಂಗಳು ತಗೊಳುತ್ತೆ ಸರ್. ಅಂದರೆ ಫುಲ್ ಪೀಚಿಂದ ಹಿಡಿದು ಎಂಡ್ ಆಗೋವರೆಗೂ. ವರ್ಷಕ್ಕೆ ಎಷ್ಟು ಬೆಳೆ ತೆಗಿಬೋದು? ವರ್ಷಕ್ಕೆ ಒಂದೇ ಬೆಳೆ ಸರ್ ಆಗೋದು, ವರ್ಷಕ್ಕೆ ಒಂದೇ ಬೆಳೆ. ಹಾಂ, ಯಾವ ಸೀಸನಲ್ಲಿ? ಸೀಸನ್ ಅಂತ ಏನಿಲ್ಲ ಸರ್, ಇದಕ್ಕೆ ಡಿಸೆಂಬರಲ್ಲಿ ಸ್ವಲ್ಪ ಮೂಮೆಂಟ್ ಕಮ್ಮಿ ಇರುತ್ತೆ, ಮತ್ತು ಮಾರ್ಚಿಂದ ಮತ್ತೆ ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ. ಅದೇ ವರ್ಷ ಪೂರ್ತಿ ಇದು ಗಿಡದಲ್ಲಿ ಕಾಯಿ ಬಿಡೋದಿಲ್ವಾ? ಯಾವಾಗ ಉಣಿದ್ರೂ ಬಿಡ್ತದೆ ಸರ್, ಬಟ್ ಮೂಮೆಂಟ್ ಎಲ್ಲ ನೋಡ್ಕೊಂಡು ಹಾಕ್ಬೇಕಲ್ವಾ. ಹಂಗಾಗಿ ಡಿಸೆಂಬರಲ್ಲಿ ಪ್ಲ್ಯಾಂಟಿಂಗ್ ಮಾಡೋದೇನು, ಡಿಸೆಂಬರ್ ಪ್ರೊಡಕ್ಷನ್ ಬರೋದೇನು ಸೂಕ್ತ ಅಲ್ಲ. ನೀವು ಪ್ಲ್ಯಾಂಟಿಂಗ್ ಯಾವಾಗ ಮಾಡೋದು? ಪ್ಲ್ಯಾಂಟಿಂಗ್ ಅದಕ್ಕಿಂತ ಮುಂಚೆ ಪ್ಲ್ಯಾನ್ ಮಾಡ್ಕೊಬೇಕು ಸರ್, 3 ತಿಂಗಳು ಇದ್ದಂಗೆ. ಮಾರ್ಚಿಗೆ ಬರತ್ರ ಜನವರಿಲಿ ಪ್ಲ್ಯಾಂಟಿಂಗ್ ಮಾಡ್ಕೊಂಡ್ರೆ ಮಾರ್ಚಿಗೆ ಬಂದರೆ ಬೆಸ್ಟು. ಜನವರಿ ಬೆಸ್ಟ್ ಮಾಡಿಕೊಂಡು ಮಾರ್ಚಲ್ಲಿ ಇಳುವರಿ ಬಂದರೆ ಬೆಸ್ಟು. ಈಗ ಇದರಲ್ಲಿ ರೆಡ್ಡು ಎಲ್ಲೋ ಅಂತ ಹೇಳಿದ್ರೆ ಬೇರೆ ಯಾವುದೋ ಕಲರ್ ವೇರಿಯಂಟ್ ಇದೆ ಅಥವಾ? ಬೇರೆ ಕಲರ್ಸ್ ಇದೆ ಸರ್, ಬಟ್ ಅವೆಲ್ಲ ಆರೆಂಜು ಎಲ್ಲ ಇದ್ದಾವೆ, ಬಟ್ ಅವೆಲ್ಲ ನಮ್ಮ ಕಡೆ ಎಲ್ಲ ನಮಗೇನು ಅದ್ರ ಬಗ್ಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ, ಅದೆಲ್ಲ ಮೂಮೆಂಟ್ ಇಲ್ಲ ಅನ್ಕೊತೀನಿ. ಗ್ರೀನ್ ಬರುತ್ತಲ್ಲ, ಹಾಂ, ಅದು ಯಾವ ಥರ? ಅದು ಗ್ರೀನ್ ಅಂದರೆ ಇದರಲ್ಲೇ ಗ್ರೀನೂ ಮಾಡ್ಬೋದು, ಬಟ್ ಒಳಗಡೆ ನಾವು ಪಾಲಿಹೌಸಲ್ಲಿ ಮಾಡಿರೋದ್ರಿಂದ ಅವತ್ತಿಂದ ನಾವು ಕಲ್ಲರೇ ಮಾಡೋದು, ಇವತ್ತು ಕಲ್ಲರೇ ಮಾಡ್ತಾಯಿದ್ದೀವಿ. ಗ್ರೀನ್ ವೆರೈಟಿನೇ ಬೇರೆ ಬರುತ್ತೆ, ಅದು ಇಳುವರಿ ಜಾಸ್ತಿ ಬರುತ್ತೆ. ಅದು ಹೊರಗಡೆನೂ ಮಾಡ್ಬೋದು? ಹೊರಗಡೆ ಮಾಡ್ಬೋದು ಅದು. ಇದು ರೇಟ್ ವೈಸ್ ಅನ್ಕೊಂಡು ಇದು ಮಾಡಿಕೊಂಡ್ರೆ ಗ್ರೀನ್ಗಿಂತ ಕಾಸ್ಟ್ ಜಾಸ್ತಿ ಸಿಗುತ್ತೆ. ಇದರಲ್ಲಿ ಕಾಸ್ಟ್ ಜಾಸ್ತಿ ಅಂತ ಏನು ಬರೋಲ್ಲ, ವರ್ಷ ಫುಲ್ಲು ಇರುತ್ತಲ್ಲ ಸರ್. ಅವಾಗ ಒಂದು ತಿಂಗಳಲ್ಲಿ ಸ್ವಲ್ಪ ಡೌನ್ ಆದರೂ ಒಂದು ತಿಂಗಳಲ್ಲಿ ಕೈ ಹಿಡಿದ್ರೆ ಅದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುತ್ತೆ. ಗ್ರೀನು ಇದು ಎಲ್ಲ ಒಂದೇ ರೇಟು ಮಾರ್ಕೆಟಲ್ಲಿ? ಒಂದೇ ರೇಟು ಅದು ಯಾರು ಹೇಳೋಕ್ಕಾಗಲ್ಲ ಸರ್, ರೇಟು ಹೆಂಗೆ ಬೇಕಾದರೂ ಇರ್ಬೋದು. ಇವಾಗ ಪ್ರೊಡಕ್ಷನ್ ಜಾಸ್ತಿ ಬಂದರೆ ಅಲ್ಲಿ ಸ್ವಲ್ಪ ಡಿಮ್ಯಾಂಡ್ ಕಮ್ಮಿ ಆಗುತ್ತೆ, ಇಲ್ಲಿ ಪ್ರೊಡಕ್ಷನ್ ಕಡಿಮೆ ಆದರೆ ಅಲ್ಲಿ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ಸ್ವಲ್ಪ ಚಳಿ ಎಲ್ಲ ಸ್ಟಾರ್ಟ್ ಆದರೆ, ಸ್ವಲ್ಪ ಮೋಡ ಗಿಡ ಎಲ್ಲ ಬಂದರೆ ಫ್ಲವರ್ ಡ್ರಾಪಿಂಗು ಇವೆಲ್ಲ ಆಗ್ತವೆ. ಆ ಟೈಮಲ್ಲಿ ಅಲ್ಲಿ ಫ್ಲವರ್ಸ್ ಡ್ರಾಪಿಂಗ್ ಆಗಿರುತ್ತೆ ನೋಡಿ, ಇಲ್ಲಿ ಫ್ಲವರ್ ಡ್ರಾಪಿಂಗ್ ಆಗಿದೆ ಅಂದ್ಕೊಳ್ಳಿ, ಇದು ಎಲ್ಲರದ್ರಲ್ಲೂ ಆಗಿರುತ್ತೆ. ಇಲ್ಲಿ ಚಳಿಗೆ ಸಿಕ್ಕಿರುತ್ತೆ, ಇಲ್ಲಿ ನೋಡಿ, ಇಲ್ಲೊಂದಿಲ್ಲ ಮತ್ತು ಇಲ್ಲೊಂದಿಲ್ಲ, ಇದು ಚಳಿಗೆ ಸಿಕ್ಕಿರುತ್ತೆ, ಮೋಡ ಎಲ್ಲ ಬಂದು ಇದಾಗಿರುತ್ತೆ. ಈ ಸ್ಟೆಪ್ಪಲ್ಲಿ ರೇಟ್ ಇರುತ್ತೆ, ಯಾಕೆಂದರೆ ಎಲ್ಲರಲ್ಲೂ ಡ್ರಾಪ್ ಆಗಿರುತ್ತೆ. ಹಂಗಾಗಿ ಒಂದು ಗಿಡದಲ್ಲಿ ಈಗ ಈ ವರ್ಷ ಆವ್ರೇಜ್ ತೊಗೊಂಡ್ರೆ ಎಷ್ಟು ಕಾಯಿಗಳು? ಕಾಯಿ ಅಂತಂದರೆ ಒಂದು 4 kg 5 kg ಕಾಯಿ ಬಿಡುತ್ತೆ ಸರ್ ಒಂದು ಗಿಡ. 4ರಿಂದ 5 kg? 4ರಿಂದ 5 kg, ಅದು ಲೈಫ್ ಇರೋವರೆಗೂ. ಆವ್ರೇಜ್ ವರ್ಷ ಪೂರ್ತಿ ಒಂದು 4ರಿಂದ 5 kg ಬಿಡುತ್ತೆ. ಇದು ಹೂವು ಬಿಟ್ಟಾಗ
ಒಂದರಿಂದ ಒಂದು ಪಕ್ಕ ಈ ಥರ ಇದೆಯಲ್ಲ, ಹ್ಞೂ ಅದು ಮೂರಲ್ಲೂ ಕಾಯಿ ಬರುತ್ತೆ? ಇಲ್ಲ ಸರ್, ಡ್ರಾಪ್ ಆಗುತ್ತೆ. ಅದು ಒಂದು ಮಾತ್ರ ಕಚ್ಕೊಳುತ್ತೆ, ಓಕೆ. ಇನ್ನು ಮಿಕ್ಕಿರೋದೆಲ್ಲ ಡ್ರಾಪ್ ಆಗುತ್ತೆ. 5ರಲ್ಲಿ 3 ಡ್ರಾಪ್ ಆಗುತ್ತೆ, 2. ಅಂದರೆ ಒಂದೇ ಇದರಲ್ಲಿ ನೋಡಿ 2-3 ಹೂವು ಇದ್ದಾವೆ. ಇದರಲ್ಲೆಲ್ಲ ಉದುರೋಗುತ್ತೆ. ಇದು ಬಲಿಷ್ಠವಾಗಿದೆ. ಇದು ಮಾತ್ರ ಕಚ್ಕೊಳುತ್ತೆ. ಓಕೆ. 3 ಇದೆಯಲ್ಲ, ಅದರಲ್ಲಿ ಒಂದು ಕಚ್ಕೊಳುತ್ತೆ, ಕಚ್ಕೊಳ್ಳುತ್ತೆ, ಇನ್ನು ಮಿಕ್ಕಿದ 2 ಬಿದ್ದೋಗುತ್ತೆ. ಈಗ ಫಸ್ಟ್ ನೀವು ಕ್ಯಾಪ್ಸಿಕಮ್ಮೇ ಹಾಕಬೇಕು ಅಂತ ಏನಕ್ಕೆ ಅನಿಸ್ತು? ಬೇರೆ ಪಾಲಿ ಹೌಸಲ್ಲಿ ಬೇರೆ ಬೇರೆ ಬೆಳೆಗಳನ್ನು? ಬೇರೆ ಬೆಳೆಗೆಲ್ಲ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಎಲ್ಲ ಜಾಸ್ತಿ ಆಗುತ್ತೆ ಸರ್. ಜರ್ಬಾರ ಎಲ್ಲ ಬೆಳ್ಕೊಬೋದು, ಅವಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಜಾಸ್ತಿ. ಇದರಲ್ಲಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಕಡಿಮೆ, ಇರೋದ್ರಲ್ಲಿ ಕಡಿಮೆ. ಹಂಗಾಗಿ ನಾವು ಕ್ಯಾಪ್ಸಿಕಮ್ ಮಾಡಿದ್ವಿ. ಈಗ ಒಂದು ಗಿಡದಿಂದ 4ರಿಂದ 5 kg ಅಂದರೆ ಒಟ್ಟು ಎಷ್ಟು ಗಿಡ ಇದೆ? 12,000 ಗಿಡ ಇದೆ ಸರ್. ಹಾಂ, ಪ್ರತಿ ವರ್ಷ ನಿಮಗೆ ಏನಿಲ್ಲ ಅಂದರೂ ಒಂದು 50,000 kgವರೆಗೂ ಸಿಗುತ್ತೆ ಅಂದಾಜು? ಸಿಗುತ್ತೆ ಸರ್. ಎಲ್ಲ ಒಂದು ಕಂಪ್ನಿ ಪ್ರಕಾರ ಒಂದು 4ರಿಂದ 5 kg ಅಂತ ಹೇಳಿದರೆ ಒಂದು 4 kg ಬಿಡುತ್ತೆ. ರೇಟು ಯಾವ ಥರ ಇರುತ್ತೆ, ದುಡ್ಡಾಗೋದು ಅದ್ರ ಮೇಲೆ ಡಿಪೆಂಡು. ವರ್ಷ ಪೂರ್ತಿ ಇರುತ್ತಲ್ಲ, ಅಂದರೆ ವರ್ಷ ಪೂರ್ತಿ ಅಂದರೆ 6 ತಿಂಗಳು ಇರುತ್ತೆ. 6 ತಿಂಗಳು, ಒಂದು 3 ತಿಂಗಳು ಪಾಲಿ ಹೌಸ್ ಎಲ್ಲ ಸ್ವಲ್ಪ ಒಣಗಿಸ್ತೀವಿ ಮಣ್ಣು ಅದೆಲ್ಲ. ಇನ್ನೊಂದು 3 ತಿಂಗಳು ಪ್ಲ್ಯಾಂಟಿಂಗ್ ಎಲ್ಲ ಡೆವಲಪ್ಮೆಂಟು ಆ ಸ್ಟೇಜಲ್ಲಿರುತ್ತೆ. ಮತ್ತು ಪ್ರೊಡಕ್ಷನ್ ಸ್ಟಾರ್ಟ್ ಆದಮೇಲೆ ಒಂದು 6 ತಿಂಗಳು ಇರುತ್ತೆ. ಇದೆಲ್ಲ 3 ವರ್ಷದ ಗಿಡ ಇನ್ನೂ ಎಷ್ಟು ಹೈಟ್ ಬೆಳೆಯುತ್ತೆ? ಇದು ಫುಲ್ಲು ಟಾಪ್ ಕಾನ ಬೆಳೆಯುತ್ತೆ ಸರ್. ಟಾಪ್ ಇದೆ ನೋಡಿ, ಅಲ್ಲಿಗಾನ ಬೆಳೆಯುತ್ತೆ. ಎಷ್ಟು ವರ್ಷವರೆಗೂ ಇರುತ್ತೆ ಸರ್? 1 ವರ್ಷ ಇರುತ್ತೆ. 1 ವರ್ಷ ಅಂತಂದರೆ 8 ತಿಂಗಳು 9 ತಿಂಗಳು ಇರುತ್ತೆ. ವರ್ಷಕ್ಕೆ ಒಂದೇ ಗಿಡ. ಹಾಂ, ಮತ್ತೆ ನೀವು ಮತ್ತೆ ತೆಗೆದಾಕ್ತೀವಿ. ಮತ್ತೆ ನೆಕ್ಸ್ಟ್ ವರ್ಷ ಚೇಂಜ್ ಮಾಡ್ತೀವಿ. ಮತ್ತೆ ಇದು ಎಷ್ಟು ಮಂತ್ಸು? ಇದಕ್ಕೆ ಬಂದು 3.5 ತಿಂಗಳಾಗಿದೆ ಸರ್. 3 ತಿಂಗಳು. ಓಕೆ. ಹಂಗಂದ್ರೆ ವರ್ಷಕ್ಕೆ ಹೊಸ ಗಿಡಗಳು ವರ್ಷ ಚೇಂಜ್ ಮಾಡಬೇಕು ಸರ್. ಚೇಂಜ್ ಮಾಡಬೇಕು. ಕ್ಯಾಪ್ಸಿಕಮ್ ಇದರಲ್ಲಿ ರೋಗ ಲಕ್ಷಣಗಳು ಯಾವುದು? ರೋಗ ಬರ್ತವೆ ಸರ್, ರೋಗ ಬರ್ತದೆ. ರೋಗಕ್ಕೆಲ್ಲ ನಾವೆಲ್ಲ ಔಷಧಿ ಎಲ್ಲ ಸಿಂಪಡಣೆ ಮಾಡ್ಕೊಬೇಕು. ವಾರಕ್ಕೆ 1 ಸ್ಪ್ರೇ 2 ಸ್ಪ್ರೇ ಕೊಟ್ಕೊಬೇಕು. ಯಾವ ಥರ ರೋಗಗಳು? ಬೂದಿ ರೋಗ ಅಂತ ಬರ್ತದೆ. ಮತ್ತು ಇದಕ್ಕೆ ಮೇಜರ್ ಅಂದರೆ ಟ್ರಿಪ್ಸು ಮೈಟ್ಸು ಅಂತ ಬರ್ತದೆ. ಅದು ಸ್ವಲ್ಪ ಮೇಜರ್. ಟ್ರಿಪ್ಸು ಮೈಟ್ಸು ಬಂತು ಅಂದರೆ ಗಿಡನೇ ಆಗೋಲ್ಲ. ಬೂದಿನೂ ಅಷ್ಟೇ ಸರ್, ಅದೂ ಸ್ವಲ್ಪ ಮೇಜರೇ. ಬಟ್ ಟ್ರಿಪ್ಸು ಮೈಟ್ಸು ಮಾತ್ರ ಮೇಜರ್ ಸರ್. ಅದನ್ನು ತುಂಬ ಸೂಕ್ಷ್ಮವಾಗಿ ನೋಡ್ಕೊಬೇಕು. ಎಲೆಗಳಿಗೆ ಜಾಸ್ತಿ ರೋಗ ಬರುತ್ತೆ, ಕಾಯಿಗಳಿಗೆ? ಎಲೆಗಳಿಗೆ ಅಂತಂದರೆ ಬೂದಿ ರೋಗ ಬರುತ್ತೆ ಸರ್. ಟ್ರಿಪ್ಸು ಮೈಟ್ಸು ಅಂದರೆ ಅವು ಕಾಯಿ ಮೇಲೆ ಅಟ್ಯಾಕ್ ಮಾಡ್ತವೆ. ಕಾಯಿನೆಲ್ಲ ಫುಲ್ ಎಲ್ಲ ಬ್ಲ್ಯಾಕ್ ಮಾಡಾಕ್ಬಿಡ್ತವೆ. ತಿಂದ್ಬಿಟ್ಟು ಎಲ್ಲ ಕಚ್ಬಿಟ್ಟು ಬ್ಲ್ಯಾಕ್ ಮಾಡಿದ್ರೆ ಅದು ಏನು ನಡೆಯಲ್ಲ. ಎಲ್ಲ ಫುಲ್ ಎಲ್ಲ ಇದಾಗುತ್ತೆ. ಅದು ಮಾರ್ಕೆಟಲ್ಲಿ ಇದೇನು ನಡೆಯಲ್ಲ. ಬುಡಕ್ಕೆ ಏನಾದರೂ ಸಮಸ್ಯೆ? ಬುಡಕ್ಕೆ ವಿಲ್ಟ್ ಅಂತ ಬರ್ತದೆ, ಅದು ಸ್ಟಾರ್ಟಿಂಗಲ್ಲಿ ಬರ್ತದೆ. ಮತ್ತು ನೆಮೆಟೋಡ್ಸ್ ಬರುತ್ತೆ, ಅದು ಈ ಥರ ಸ್ಟೇಜಲ್ಲಿ ಬರುತ್ತೆ. ಈ ಸ್ಟೇಜಲ್ಲಿ ನೆಮೆಟೋಡ್ಸ್ ಬರುತ್ತೆ. ಅದು ಸ್ಟಾರ್ಟಿಂಗಲ್ಲಿ ಒಂದು 15 ದಿನ ಇದ್ದಂಗೆ ಒಂದು ಇದು ಕೊಡಬೇಕು. ಅದಕ್ಕೊಂದು ಕೆಮಿಕಲ್ ಬರುತ್ತೆ, ಅದು ಕೊಡ್ಕೊಬೇಕು. ಕೊಟ್ಕೊಂಡ್ರೆ ಅದೇನು ಆ ಥರ ಏನು ಪ್ರಾಬ್ಲಮ್ ಆಗೋಲ್ಲ. ಈಗ 3 ತಿಂಗಳು ಅಂದರೆ ಇನ್ನೂ ಎಷ್ಟು ತಿಂಗಳುಗಳು ಗಿಡಗಳು ಇಳುವರಿ? ಇನ್ನು ಟಾಪ್ವರೆಗೂ ಮೇಂಟೈನ್ ಮಾಡ್ಕೊಬೇಕು ಸರ್. ನಾವು ಇನ್ನು ಮಿಕ್ಕಿದ್ದು ಬ್ಯಾಲೆನ್ಸಿಂಗು ಅಲ್ಲಿ ಟಾಪ್ವರೆಗೂ ಮೇಂಟೈನ್ ಮಾಡ್ತೀವಿ. ಇನ್ನು ಮಿಕ್ಕಿದ ಇನ್ನೊಂದು ತಿಂಗಳಲ್ಲಿ ಅಲ್ಲಿಗೋವರೆಗೂ ಹೋಗುತ್ತೆ. ಬಟ್ ಇದು ಮಾತ್ರ ಇದೆಯಲ್ಲ, ಇದು ಗೆಣ್ಣು ಶಾರ್ಟ್ ಲೆಂತ್ ಬಂದಂಗೆಲ್ಲ ನಮಗೆ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಈ ಗೆಣ್ಣು ಇದೆಯಲ್ಲ, ಇದು ಇಷ್ಟಿಷ್ಟುದ್ದ ಗೆಣ್ಣು ಬಂದುಬಿಡುತ್ತೆ ಕೆಲವರು ಸತಿ. ಅದು ಒಂದು ಕಾಯಿ ಇಲ್ದಂಗೆ ಆಗುತ್ತೆ. ಇಷ್ಟುದ್ದ ಬಂದರೆ ಇಲ್ಲಿ ಒಂದು ಇದಾಗುತ್ತೆ. ಒಂದು ಎಲೆಯಿಂದ ಒಂದು ಎಲೆಗೆ ಶಾರ್ಟ್ ಲೆಂತ್ ಬರಬೇಕು. ಶಾರ್ಟ್ ಲೆಂತ್ ಇದ್ದರೆ ನಮಗೆ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಹೌದು. ಹೋಗ್ತಾ ಹೋಗ್ತಾ ಮೇಲೆ ಹೋಗ್ತಾ ಅದು ದಪ್ಪ ಆಗುತ್ತೆ ಸರ್. ಇಳುವರಿ ಕಡಿಮೆ ಆಗುತ್ತಾ ಕೆಳಗಡೆ, ಅಥವಾ? ಇಳುವರಿ ಸ್ವಲ್ಪ ಮೇಲಕ್ಕೆ ಹೋಗ್ತಾ ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ಕೆಳಗಡೆ 4 ಬ್ರಾಂಚಸ್ ಇರುತ್ತೆ. ಕೆಳಗಡೆ 4 ಬ್ರಾಂಚಸ್ ಬರುತ್ತೆ. 1 2 3 4. ಈ 4 ಬ್ರಾಂಚಲ್ಲಿ ಸ್ವಲ್ಪ ಈ ಹೈಟ್ ಬಂದ ತಕ್ಷಣ ನೋಡಿ, ಇವಾಗ 2 ಬ್ರಾಂಚ್ ಆಗಿದೆ. ಇನ್ನು 2 ಬ್ರಾಂಚು ಅಲ್ಲಿಗೆ ಎಂಡ್ ಆಗುತ್ತೆ. ಈ 2 ಬ್ರಾಂಚ್ ಮಾತ್ರ ಫುಲ್ ಟಾಪ್ಗಾನ ಹೋಗುತ್ತೆ. ಈಗ ಒಂದು ಗಿಡಕ್ಕೆ ಎಷ್ಟು ನೀವು ದಾರಗಳು ಕಟ್ಕೊಂಡಿದ್ದೀರಾ? ಒಂದು ಗಿಡಕ್ಕೆ 4 ದಾರ ಹಾಕ್ತೀವಿ ಸರ್. ಒಟ್ಟು 4 ದಾರ? 4 ದಾರ. ಯಾವ ಥರ ಕಟ್ಕೋತೀರಾ ಇದನ್ನು? ಅದು ನೋಡಿ ಸರ್, ಕಟ್ಟಿದ್ದಾರೆ. ಈ ಥರ ಕಟ್ಟಬೇಕು ಸರ್. ಅದು ಬುಡದಲ್ಲಿ ಮಾತ್ರ ದಾರ ಕಟ್ಕೊಂಡು ಇನ್ನು ಮಿಕ್ಕಿದ್ದು ಅದು ಹಂಗೆ ಹಬ್ಕೊಂಡು ಹೋಗುತ್ತಾ ಇದು? ಇಲ್ಲ, ನಾವು ಸುತ್ತಬೇಕು. ಈ ಥರ ಸುತ್ತಬೇಕು ಸರ್. ಇದು ಸುತ್ಕೊಂಡು ಹೋಗ್ಬೇಕು. ಸುತ್ಕೊಂಡು ಹೋಗ್ಬೇಕು. ಈ ಥರ ಸುತ್ತಬೇಕು. ನೀವು ಫಸ್ಟ್ ಕ್ರಾಪಲ್ಲಿ ಲಾಭದಾಯಕ? ಲಾಭನೇ ಆಯಿತು, ಬಟ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗೋಯ್ತು ಸರ್. ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿತ್ತು. ಲಾಭಕ್ಕೆ ಲಾಭದಲ್ಲೇ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿತ್ತು. ಅನ್ಕೊಂಡಿದ್ದು ಮಟ್ಟ ನಿಮಗೆ ಇದಾಗಿರಲಿಲ್ಲ. ಪ್ರಾಫಿಟ್ ಅಂತಲ್ಲ,
ಎಕ್ಸ್ಪೆನ್ಸಸ್ ಅಂದರೆ ಇವಾಗ ಖರ್ಚು ಜಾಸ್ತಿ ಬಂದ್ಬಿಡ್ತು. ಖರ್ಚು ಜಾಸ್ತಿ. ಈಗ ಗೊತ್ತಾಗಿಲ್ವಲ್ಲ, ಫಸ್ಟ್ನೇ ವರ್ಷ ಗೊತ್ತಾಗಿಲ್ಲ, ಹೆಂಗಂದಂಗೆ ಜಾಸ್ತಿ ಕಾಯ್ತು. ಬಂಡವಾಳ ಕೂಡ ನಿಮಗೆ ಇಲ್ಲ ಬಂತು, ಹಾಕಿದ ಬಂಡವಾಳ ಬಂತು, ಬಟ್ ಲಾಭ ಆಯಿತು. ಬಟ್ ನಾವು ಖರ್ಚು ಜಾಸ್ತಿ ಮಾಡಿಬಿಟ್ವಿ, ಯಾಕಂದರೆ ಎಕ್ಸ್ಪೀರಿಯೆನ್ಸ್ ಇರಲಿಲ್ಲ, ಹಂಗಾಗಿ ಖರ್ಚು ಜಾಸ್ತಿ ಬಂತು. ಪ್ರತಿ ವರ್ಷ ಗಿಡ ಚೇಂಜ್ ಮಾಡಬೇಕಾದ್ರೂ ಉಳುಮೆ ಮಾಡಬೇಕು ಸರ್, ಮಾಡಬೇಕು. ಹಾಕಿ ಹೊಸದಾಗಿ ಮತ್ತು ಹೊಸದಾಗಿ ಗೊಬ್ಬರ ಮಣ್ಣು ಎಲ್ಲ ಹೊಡೆದು ಮತ್ತು ನಾರ್ಮಲ್ ಆ್ಯಸ್ ಯೂಶುವಲ್ ಏನಿದೆಯೋ ಅದೇ ಮಾಡಬೇಕು. ಮತ್ತು ಎಲ್ಲ ಉಳುಮೆ ಮಾಡಿ ಗೊಬ್ಬರ ಎಲ್ಲ ಚೆಲ್ಲಿ ಮತ್ತು ಬೆಡ್ಡಿಂಗ್ ಎಲ್ಲ ಮಾಡಿಸಿ ಮತ್ತು ಡ್ರಿಪ್ಪೆಲ್ಲ ಹಾಕಿ ಬೆಡ್ ಅಪ್ಲಿಕೇಶನ್ ಮಾಡಿ ಆಮೇಲೆ ಪ್ಲ್ಯಾಂಟಿಂಗ್ ಮಾಡೋದು. ಈ ಎಲ್ಲೋ ರೆಡ್ಡು ಹೊರಗಡೆ ಬೆಳೆಯೋಕ್ಕಾಗಲ್ಲ, ಪಾಲಿ ಹೌಸ್ ಬಿಟ್ಟು? ಎಲ್ಲೋ ರೆಡ್ ಬೆಳೆಯೋಕ್ಕಾಗಲ್ಲ ಸರ್, ಎಲ್ಲೋ ರೆಡ್ ಗ್ರೀನ್ ವೆರೈಟಿ ಬೆಳ್ಕೊಬೋದು. ಇದನ್ನು ಈಗ ಯಾವುದೇ ಪೆಸ್ಟಿಸೈಡ್ಸು ಅಥವಾ ಇದೇ ಹೊಡೆದಿರ ಇದನ್ನು ಮೇಂಟೈನ್ ಮಾಡೋದು ಕಷ್ಟ ಇದೆಯಾ? ಇಳುವರಿ ಆಗೋದೇ ಇಲ್ಲ ಸರ್ ಮೇಂಟೈನ್ ಮಾಡೋಕ್ಕೆ, ಆ ಥರ ಆಗೋದೇ ಇಲ್ಲ. ದಾಳಿಂಬೆ ಥರ ಇದನ್ನು ಅದೇ ಥರ. ಎಷ್ಟು ಒಂದ್ಸಲಿ ಇದಕ್ಕೆ ಹೊಡೆದ್ಮೇಲೆ ಎಷ್ಟು ದಿನವರೆಗೂ ಅದು? ವಾರದಲ್ಲಿ ಒಂದು ಸತಿ ಹೊಡ್ಕೊಬೇಕು. ಜಾಸ್ತಿ ಡಿಸೀಸ್ ಏನು ಕಾಣಿಸ್ತು ಅಂದರೆ 2 ಟೈಮ್ಸ್ ಹೊಡ್ಕೊಬೇಕು ಸರ್. 2 ಟೈಮ್ಸ್. ಅದು ಎಷ್ಟು ದಿನವರೆಗೂ ಒಂದು ಕಾಯಿ ಮೇಲೆ ಎಷ್ಟು ದಿನವರೆಗೂ ಔಷಧಿ ಕಂಟೆಂಟ್ ಇರುತ್ತೆ ಅಂತನಾ? ಅದು ಕಂಟೆಂಟ್ 1 ಡೇ ಅಲ್ಲ 2 ಡೇಗೆಲ್ಲ ಎಂಡ್ ಆಗುತ್ತೆ ಸರ್. 2 ಡೇಸ್ಗೆ? 2 ಡೇಸ್ಗೆ ಹೋಗುತ್ತೆ. ಕ್ಯಾಪ್ಸಿಕಮ್ನ ಬೆಳಿಬೇಕಂದ್ರೆ ಈಗಿನ ಟ್ರೆಂಡ್ ಪ್ರಕಾರ ಎಷ್ಟು ವರ್ಷದಿಂದ ಇದು ಶುರು ಆಗಿದೆ ನಿಮ್ಮ? ಇದು ನನಗೆ ತಿಳಿದಿರೋ ಪ್ರಕಾರ ಸುಮಾರು ವರ್ಷಗಳಿಂದ ಇದೆ, ಬಟ್ ನಮ್ಮ ಕಡೆ ಒಂದು 10 ವರ್ಷದಿಂದ ಇದು ಮಾಡ್ತಾಯಿದ್ದಾರೆ ಸರ್. ನಮ್ಮ ಕಡೆ ಬಂದಿರೋದೆಲ್ಲ ಒಂದು 10 ವರ್ಷದಿಂದ ಮಾಡ್ತಾಯಿದ್ದಾರೆ. ಈಗ ಡ್ರಿಪ್ಸ್ ಯಾವುದಾದ್ರು ನೀವು ಫ್ಲೂಯಿಡ್ಸ್ ಬಿಟ್ಟಿದ್ದೀರಾ? ಲಿಕ್ವಿಡ್ ಅದಕ್ಕೆ ಬರುತ್ತೆ ಸರ್. ಕೆಮಿಕಲ್ ಶಾಪಲ್ಲಿ ಹೋಗಿ ಕೇಳಿದ್ರೆ ಅದಕ್ಕೆ ಲಿಕ್ವಿಡ್ ಎಲ್ಲ ಕೊಡ್ತಾರೆ. ಅಂದರೆ ಗಿಡ ಸ್ವಲ್ಪ ಸ್ಟ್ರಾಂಗ್ ಆಗಲಿ ಅಂತ ಲಿಕ್ವಿಡ್ ಕೊಡ್ತಾರೆ. ಆ ಲಿಕ್ವಿಡ್ಸ್ ಎಲ್ಲ 1 ವಾರಕ್ಕೊಂದ್ಸತಿ ಇಲ್ಲ 2 ವಾರಕ್ಕೊಂದ್ಸತಿ ಬಿಟ್ಕೊಂಡ್ರೆ ಬೆಸ್ಟು. ಟಾಪ್ವರೆಗೂ ಹೋಗ್ಬೇಕಲ್ವಾ, ಅದಕ್ಕೆ ಎನರ್ಜಿ ನಾವು ಕೊಟ್ಟಂಗೆಲ್ಲ ಅದು ಪುಷ್ ಆಗ್ತಾ ಇರುತ್ತೆ. ಪ್ರತಿ ತಿಂಗಳು 1 ಎಕರೆ ಮೇಂಟೈನ್ ಮಾಡೋಕ್ಕೆ ಎಷ್ಟು ಖರ್ಚು ಬರ್ಬೋದು? ತಿಂಗಳಿಗೆ ಒಂದು 30,000 ರಿಂದ 40,000 ಬರುತ್ತೆ ಸರ್. 30,000 ರಿಂದ 40,000. ಯಾವ ಮಂತಲ್ಲಿ ಅತಿ ಹೆಚ್ಚು ಮಾರ್ಕೆಟಲ್ಲಿ ಬೇಡಿಕೆ ಇರುತ್ತೆ? ಆ ಥರ ಬರಲ್ಲ ಸರ್, ಅದು ಪ್ರೊಡಕ್ಷನ್ ಯಾವ ಥರ ಬರುತ್ತೆ ಆ ಥರ ಡಿಪೆಂಡ್ ಅಪಾನ್ ಅದ್ರ ಮೇಲೆ ಬರುತ್ತೆ. ಪಾರ್ಸಲ್ ಇದ್ದಷ್ಟು ನಮ್ಗೆ ಒಳ್ಳೆಯದು. ಈ ಡಿಸೆಂಬರ್, ಜನವರಿ, ಫೆಬ್ರವರಿ ತಿಂಗಳಲ್ಲಿ ವೆದರು ಅಲ್ಲಿ ಚೆನ್ನಾಗಿರುತ್ತೆ. ಡೆಲ್ಲಿ ಆ ಕಡೆ ಬೇರೆ ಕಡೆ ಹೋಗುತ್ತಲ್ಲ ಪಾರ್ಸಲ್ಲು, ಅಲ್ಲಿ ಚೆನ್ನಾಗಿರುತ್ತೆ ವೆದರು, ಅವರೇ ಸ್ವಲ್ಪ ಬೆಳ್ಕೊತಾರೆ. ಇನ್ನು ಮಿಕ್ಕಿರೋ ಟೈಮಲ್ಲೆಲ್ಲ ಪಾರ್ಸಲ್ ಹೋಗುತ್ತೆ, ಅಲ್ಲಿ ವೆದರೆಲ್ಲ ಸ್ವಲ್ಪ ಸುಮಾರಾಗಿರ್ತವೆ, ಅಲ್ಲಿ ಬೆಳೆಯೋಕ್ಕಾಗಲ್ಲ. ಆ ಟೈಮಲ್ಲಿ ನಾವು ಬೆಳೆದು ಅವ್ರಿಗೆ ಕೊಟ್ಟರೆ ನಮಗೆ ಪ್ರಾಫಿಟ್ ಜಾಸ್ತಿ ಆಗುತ್ತೆ. ಬರೀ ನಮ್ಮ ಇಂಡಿಯಾದಲ್ಲಿ ಮಾತ್ರ ಇದು ಎಕ್ಸ್ಪೋರ್ಟ್ ಆಗುತ್ತೆ? ಬೇರೆ ಕಡೆ ಎಲ್ಲ ಆಗುತ್ತೆ ಸರ್, ಬಟ್ ಡೆಲ್ಲಿಗೆ ಹೋಗುತ್ತೆ, ಡೆಲ್ಲಿಯಿಂದ ಬೇರೆ ಕಡೆ ಹೋಗ್ಬೋದು, ನನಗೆ ಗೊತ್ತಿಲ್ಲ ಅದು. ನಿಮ್ಮಲ್ಲೇ ಬಂದು ನೀವೇ ಮಾರ್ಕೆಟ್ಗೆ ಹೇಗೆ ಸಪ್ಲೈ ಮಾಡ್ತೀರಾ? ಇಲ್ಲ ಸರ್, ಅದಕ್ಕೆ ಏಜೆಂಟ್ಗಳು ಇರ್ತಾರೆ, ಅವರು ಸಪ್ಲೈ ಮಾಡ್ತಾರೆ. ಅವ್ರು ಇಲ್ಲಿಗೆ ಬಂದು ಅವರೆಲ್ಲ ಬಾಕ್ಸ್ ಎಲ್ಲ ತೊಗೊಂಬಂದು ಬಾಕ್ಸ್ ಎಲ್ಲ ಮಾಡಿಕೊಂಡು ತಗೊಂಡು ಹೋಗ್ತಾರೆ. ಅವರೇ ಕಾಯಿಗಳನ್ನ ಕಿತ್ಕೋತಾರೆ? ಅವರೇ ಎಲ್ಲ ಗ್ರೇಡಿಂಗ್ ಎಲ್ಲ ಅವರೇ ಮಾಡ್ಕೊತಾರೆ. ಕಾಯಿ ನಾವು ಕಿತ್ಕೊಡ್ಬೇಕು. ಕಿತ್ಬಿಟ್ಟು ತಗೊಂಡೋಗಿ ಒಂದು ಕಡೆ ಗುಡ್ಡೆ ಥರ ಇದು ಮಾಡಿಬಿಟ್ಟು ಕೊಟ್ಟರೆ ಅವ್ರು ಅಲ್ಲಿ ಬಾಕ್ಸ್ ಎಲ್ಲ ಮಾಡಿಕೊಂಡು ವೆಯ್ಟ್ ಮಾಡ್ಕೊಂಡು ಒಂದು ಬಾಕ್ಸ್ಗೆ 12 kg ಒಂದು ಬಾಕ್ಸ್ ಬರುತ್ತೆ. ಅದು ಬಿಟ್ಟರೆ 15 kg ಒಂದು ಬಾಕ್ಸ್ ಬರುತ್ತೆ. ಅವ್ರಿಗೆ ಯಾವ ಥರ ಆರ್ಡ್ರ್ ಇರುತ್ತೋ ಆ ಆರ್ಡ್ರ್ ಮೇಲೆ ಅವ್ರು ಬಾಕ್ಸ್ ಮಾಡ್ಕೊತಾರೆ. ಈಗ ಫಸ್ಟು ಇದು ಗ್ರೀನ್ ಕಲರ್ ಆಗಿ ನೆಕ್ಸ್ಟ್ ಇದು ಎಲ್ಲೋ ಆಗ್ತಿದೆಯಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ. ಹೇಗೆ ಅದು? ಫಸ್ಟ್ ಅದು ಎಲ್ಲನೂ ಅಷ್ಟೇ ಸರ್, ಹಂಗೆ ಫಸ್ಟ್ ಗ್ರೀನೇ ಬಂದು ಆಮೇಲೆ ಕಲರ್ ಆಗೋದು. ಈಗ ಗ್ರೀನ್ ವೆರೈಟಿ ಉಣ್ತೀವಿ ಅಂದರೆ ಗ್ರೀನ್ ಬಂದು ಮತ್ತೆ ಕಲರ್ ಆಗಲ್ಲ. ಅದು ಇದು ವೆರೈಟಿನ ಹಂಗೆ ಇರೋದು, ಇದು ಗ್ರೀನ್ ಬಂದು ಕಲರ್ ಆಗೋದು. ಕಾಯಿ ದಪ್ಪ ಆದಮೇಲೆ ಅದು ಕಲರ್. ಅದು 20 ಡೇಸ್ ಇರುತ್ತೆ. ಇವಾಗ ಇದರಲ್ಲೂ ಗ್ರೀನ್ ಕೀಳ್ಬೋದು, ಬಟ್ ಇದು ಪಾಲಿಹೌಸ್ ಒಳಗಡೆ ಎಲ್ಲ ಹಾಕಿರೋದು, ಹಂಗಾಗಿ ನಾವು ಗ್ರೀನ್ ಏನು ಕೀಳಲ್ಲ, ಇದರಲ್ಲಿ ಕಲರೇ ಮಾಡ್ತೀವಿ. ಕೆಲವರು ಇದರಲ್ಲೂ ಗ್ರೀನ್ ಮಾಡ್ತಾರೆ ಸರ್. ಗ್ರೀನ್ಗೂ ಎಲ್ಲೋಗೂ ಏನು ಟೇಸ್ಟಲ್ಲಿ ಏನೋ ವ್ಯತ್ಯಾಸ ಇರುತ್ತಾ? ಯಾವ ಥರ? ಕೆಲವ್ರಿಗೆ ಗ್ರೀನೇ ಇಷ್ಟಪಡ್ತಾರೆ, ಕೆಲವರು ಕಲರ್ ಇಷ್ಟಪಡ್ತಾರೆ. ಪಿಜ್ಜಾ, ಬರ್ಗರ್ ಇವಕ್ಕೆಲ್ಲ ಕಲರೇ ಬೇಕು. ಈಗ ಎಗ್ ರೈಸ್ಗೆಲ್ಲ ಗ್ರೀನ್ ಹಾಕಿದ್ರೆ ಓಕೆ, ಆ ಥರ ಆಗುತ್ತೆ. ಬಟ್ ಪಿಜ್ಜಾ, ಬರ್ಗರ್ ಕಾಸ್ಟ್ಲಿ, ಎಗ್ ರೈಸ್ ಎಲ್ಲ ಕಮ್ಮಿ. ಹಂಗೆ ಎಲ್ಲೋ, ರೆಡ್, ಬೇರೆ ಕಲರ್ಸ್ ಯಾವುದೂ ಇಲ್ಲ? ಬೇರೆ ಕಲರ್ಸ್ ಇದೆ ಸರ್, ಬಟ್ ನಾವೇ ಯಾವತ್ತೂ ಹಾಕಿಲ್ಲ ಅದು. ಹೌದು, ಸ್ಟಾರ್ಟಿಂಗಿಂದನೂ ನೀವು ಇದೇ ಹಾಕಿರೋದು. ರೆಡ್ಡು ಇದೇ ಹಾಕಿರೋದು. ಈಗ ಇವತ್ತಿನ ಲೆಕ್ಕಾಚಾರದ ಪ್ರಕಾರ ಎಷ್ಟಾಗ್ಬೋದು ಪಾಲಿಹೌಸ್ ನಿರ್ಮಾಣಕ್ಕೆ ಖರ್ಚು? ಇವತ್ತಿನ ಕ್ಯಾಲ್ಕುಲೇಷನ್ ಪ್ರಕಾರ ಒಂದು 40-45 ಲಕ್ಷ ಆಗ್ಬೋದು ಸರ್, ಬರೀ ಪಾಲಿಹೌಸ್ ಮಾತ್ರ. ಅದ್ರ ಬಿಟ್ಟು ಬೇರೆ ಎಕ್ಸ್ಪೆನ್ಸಸ್ಸು ನಾವು ಬೆಳೆ ಇಕ್ಕಕ್ಕೆ ಒಂದು ಕ್ಯಾಪ್ಸಿಕಮ್ಮೇ ಮಾಡ್ತೀವಿ ಅಂದರೆ ಒಂದು 3 ರಿಂದ 4 ಲಕ್ಷ ಖರ್ಚು ಬರ್ತದೆ. ಅದು ಬಿಟ್ಟು ಅದೇ ಕ್ಯಾಪ್ಸಿಕಮ್ಮೇ ಮಾಡ್ತೀವಿ ಅಂದರೆ ಬೇರೆ ಏನೋ ಬೇರೆ ಪ್ಲ್ಯಾಂಟ್ಸ್ಗೇನೋ ಹೋಗ್ತೀವಿ, ಜರ್ಬರ, ರೋಸು ಇವಕ್ಕೆಲ್ಲ ಹೋಗ್ತೀವಿ ಅಂದರೆ ಅವಕ್ಕೆಲ್ಲ ಜಾಸ್ತಿ ಆಗುತ್ತೆ ಸರ್.
ಈಗ ಹೊರಗಡೆ ಮಾಡೋದಕ್ಕೂ ಪಾಲಿ ಹೌಸಲ್ಲಿ ಜಾಸ್ತಿ ಇಳುವರಿ ಬರುತ್ತಾ ಅಥವಾ ಹೊರಗಡೆ ಇಳುವರಿ ಅಂತ ಏನು ಬರಲ್ಲ ಸರ್ ಇದರಲ್ಲಿ. ಅದೇ ನಾವು ವೆದರೆಲ್ಲ ನಮ್ಮ ಕಂಟ್ರೋಲಲ್ಲಿ ಇರುತ್ತೆ ಅನ್ನೋ ಉದ್ದೇಶಕ್ಕಾಗಿ ಮಾಡ್ಬೋದು. ನಮ್ಮ ಕಂಡು ನಮ್ಮ ಕಂಟ್ರೋಲಲ್ಲಿ ಇರುತ್ತೆ ವೆದರೆಲ್ಲ. ಈಗ ಮಳೆ ಬರುತ್ತೆ ಅಂತಂದರೆ ಮಳೆ ಬಂದರೆ ಹೋಗುತ್ತೆ ಆಚೆ. ಈಗ ಒಳಗಡೆ ಮಳೆ ನೀರು ಒಳಗಡೆ ಬರೋಲ್ಲ. ಆಚೆ ಕಡೆ ಅಂದರೆ ಈಗ ಒಳ್ಳೆ ಬೆಳೆ ಬಂದಿರುತ್ತೆ, ಒಳ್ಳೆ ರೇಟು ಇರುತ್ತೆ, ಮಳೆ ಬಂದರೆ ಎಲ್ಲ ಫುಲ್ ಸ್ಮ್ಯಾಶ್ ಆಗುತ್ತೆ, ಆವಾಗೆಲ್ಲ ಬೇಜಾರು. ಒಳಗಡೆ ಆದರೆ ಒಳ್ಳೆ ಬೆಳೆ ಏನಾದರೂ ಬರಲಿ, ಬೆಲೆ ಏನಾದರೂ ಇರಲಿ, ನಮ್ಮ ಕಂಟ್ರೋಲಲ್ಲಿ ಇರುತ್ತೆ. ಹೊರಗಡೆಯಿಂದ ಈ ಥರ ಅಷ್ಟೊಂದು ಹೈಟೆಲ್ಲ ಬೆಳೆಯೋಕ್ಕಾಗಲ್ಲ. ಹೌದು. ಜೊತೆಗೆ ಪಾಲಿ ಹೌಸಲ್ಲಿ ಒಂದೇ ಲೆವೆಲ್ ಟೆಂಪ್ರೇಚರ್ ಎಲ್ಲ ಸೇಮ್ ಇರುತ್ತೆ. ನಾವು ಬೇಕು ಅಂದಾಗೆ ನಾವು ಕೂಲ್ ಮಾಡ್ಕೊಬೋದು, ಬೇಕು ಅಂದಾಗ ಬಿಸಿ ಮಾಡ್ಕೊಬೋದು. ಹಂಗೆ ಇದಕ್ಕೆ ಆವ್ರೇಜ್ ಎಷ್ಟು ಟೆಂಪರೇಚರ್ ಇದು ನಡೆಯುತ್ತಾ ಅಥವಾ ಟೆಂಪ್ರೇಚರ್ ಜಾಸ್ತಿ ಆದರೂ ಆಗಲ್ಲ ಸರ್. ಇದು ಟೆಂಪ್ರೇಚರ್ ಜಾಸ್ತಿ ಆದರೆ ನಾವು ನೀರು ಬಿಟ್ಟಿದ ತಕ್ಷಣ ಆಟೋಮೆಟಿಕ್ ಕೂಲ್ ಆಗುತ್ತೆ. ಟೆಂಪ್ರೇಚರ್ ಸ್ವಲ್ಪ ರೈಸ್ ಏನೋ ಬೇಕು ಅಂತಂದರೆ ನಾವು ಸ್ವಲ್ಪ ನೀರು ಕಂಟ್ರೋಲ್ ಮಾಡೋದ್ರಿಂದ ಅದು ಟೆಂಪ್ರೇಚರು ಇದಾಗುತ್ತೆ. ವರ್ಷಕ್ಕೆ ಎಷ್ಟು ಸಲ ಮತ್ತೆ ಗೊಬ್ಬರ ನೀವು ಕೊಡ್ತೀರಾ? ವರ್ಷಕ್ಕೆ ಗೊಬ್ಬರ ಅಂತಂದರೆ ಕೊಟ್ಟಿಗೆ ಗೊಬ್ಬರ ಒಂದೇ ಸಲ ಸರ್ ಕೊಡೋದು ನಾವು. ಅದು ಬಿಟ್ಟರೆ ನಾವು ಈ DAP ಕೊಡ್ತಾಯಿರ್ತೀವಿ. ಒಂದು 2 ತಿಂಗ್ಳಿಗೆ ಒಂದು ಸತಿ, 3 ತಿಂಗ್ಳಿಗೆ ಒಂದು ಸಲ DAP ಕೊಡ್ತಾಯಿರ್ತೀವಿ. ಅದು ಬಿಟ್ಟರೆ ಇನ್ನು ವಾಟರ್ ಸಾಲ್ಯುಬಲ್ಸು ಅದು ವಾರಕ್ಕೆ ಒಂದು 3 ಸತಿ 4 ಸತಿ ಕೊಡ್ತೀವಿ. 3 ಸತಿ ಕೊಡ್ತೀವಿ ನಾರ್ಮಲಾಗಿ. ದಿನಕ್ಕೆ ಎಷ್ಟು ಸಲ ಡ್ರಿಪ್ಸಲ್ಲಿ ವಾಟರ್? ದಿನಕ್ಕೆ ಒಂದೇ ಸಲ ಸರ್ ಬಿಡೋದು. ದಿನಕ್ಕೆ ಒಂದು ಸತಿ ಒಂದು 5ರಿಂದ 10 ನಿಮಿಷ ಬಿಡ್ತೀವಿ. ಜಾಸ್ತಿ ಬೇಕು ಅಂದರೆ ಅರ್ಧ ಗಂಟೆ ಬಿಡ್ತೀವಿ. ಫುಲ್ ಒಂದು ಎಕರೆಗೆ ಅರ್ಧ ಗಂಟೆ. ಹಾಂ, ಒಂದೊಂದು ಕಡೆ ಒಂದೊಂದು ವಾಲ್ ಇಟ್ಕೊಂಡು. ಹಾಂ, ಈಗ ಮೇಲ್ಗಡೆ ಅರ್ಧ ಎಕರೆಗೆ ಒಂದು ವಾಲ್ ಇದೆ, ಮತ್ತು ಕೆಳಗಡೆ ಅರ್ಧ ಎಕರೆಗೆ ಒಂದು ವಾಲ್ ಇದೆ. ಅರ್ಧ ಎಕರೆಗೆ ಒಂದು ಸತಿ ಬಿಡ್ತೀವಿ, ಕೆಳಗಡೆ ಅರ್ಧ ಎಕರೆಗೆ ಒಂದು ಸತಿ ಬಿಡ್ತೀವಿ. ಒಂದು ಎಕರೆಗೆ 1.5 ಇಂದ 2 ಇಂಚ್ ನೀರಿದ್ರೆ ಮಾಡ್ಬೋದು ಸರ್, ಮಾಡ್ಬೋದು. ನೀರು ಹೆಚ್ಚಿಗೆ ಕೇಳಲ್ವಾ ಇದು? ನೀರೇನು ಹೆಚ್ಚಿಗೆ ಏನು ಬೇಕಾಗಿಲ್ಲ ಸರ್. ಬೇಸಿಗೆ ಆ ಟೈಮಲ್ಲಿ ಯಾವ ಟೈಮಲ್ಲಾದರೂ ಅಷ್ಟೇ ಒಂದೇ ಥರ. ಈಗ ನೀವು ಪಾಲಿ ಹೌಸಲ್ಲಿ ಕಳೆ ಏನು ಬರೋದಿಲ್ವಾ? ಕಳೆ ಸ್ವಲ್ಪ ಕಡಿಮೆ ಸರ್ ಇದರಲ್ಲಿ. ಆಚೆ ಕಡೆ ಹೋಲಿಸ್ಕೊಂಡ್ರೆ ಕಳೆ ಒಳಗಡೆ ಕಡಿಮೆ. ತುಂಗೆ ಹುಲ್ಲು, ಗರಿಕೆ ಹುಲ್ಲು ಈ ಥರ ಬರೋದೇ ಇಲ್ಲ. ಬೇರೆ ಇನ್ನು ನಾವು ಗೊಬ್ಬರ ಹಾಕಿರ್ತೀವಲ್ವಾ, ಆ ಗೊಬ್ಬರದಲ್ಲಿ ಏನಾದರೂ ಬೀಜ ಇದ್ದು ಅದರಲ್ಲಿ ಕಳೆ ಬಂದರೆ ಒಂದು 2-3 ಟ್ರಿಪ್ಪು ಕಳೆ ಬರುತ್ತೆ. ಆದಮೇಲಿಂದ ಕಳೆ ಕಂಟ್ರೋಲ್ ಆಗುತ್ತೆ. ಕಳೆಗಳನ್ನು ಇದರಲ್ಲಿ ಏನು ಕಳೆನಾಶಕ ಆ ಥರ ಏನೂ ಅವಶ್ಯಕತೆ ಇಲ್ಲ ಸರ್ ಇದಕ್ಕೆ. ಇಲ್ಲ. ಈಗ ಶೇಡ್ ನೆಟ್ಸ್ ಇದು ಮಾಡಿದ್ರಲ್ಲ, ಯಾವ ಟೈಮಲ್ಲಿ ನೀವು ಅದು ಈ ಟೈಮಲ್ಲಿ ಹಾಕಬೇಕು ಸರ್. ಇದು ಜನವರಿ, ಫೆಬ್ರವರಿ, ಮಾರ್ಚಿಂದ ಆಚೆಗೆ ಸ್ವಲ್ಪ ಬಿಸಿ ಜಾಸ್ತಿ ಆಗುತ್ತಲ್ಲ, ಆ ಟೈಮಲ್ಲಿ ಶೇಡ್ ನೆಟ್ ಹಾಕೊತೀವಿ. ಅದು ಸ್ವಲ್ಪ ಕೂಲ್ ಆಗುತ್ತೆ. ಇದಕ್ಕೆ ಸರ್ಕಾರದಿಂದ ಕ್ಯಾಪ್ಸಿಕಮ್ ಮಾಡೋದಕ್ಕೆ ನಿಮಗೆ ಸಹಾಯ ಏನಾದರೂ ಮಾಡಿದ್ರೆ? ಸಹಾಯ ಅಂತಂದರೆ ಅದೇ ಸರ್, ಫಸ್ಟ್ ಸ್ಟಾರ್ಟಿಂಗಲ್ಲಿ ಕೊಡ್ತಾರಲ್ವ, ಅದು ಕೊಡ್ತಾರೆ ಅಷ್ಟೇ. ಆದಮೇಲಿಂದ ಇನ್ನು ಮಿಕ್ಕಿದ್ದೆಲ್ಲ ನಮ್ಮದೇ ಖರ್ಚು. ನಿಮ್ಮದೇ ಪಾಲಿ ಹೌಸ್ಗೆ ಸಬ್ಸಿಡಿ ಬರುತ್ತೆ 50%. ಆದಮೇಲೆ ಇವಾಗ ಸಬ್ಸಿಡಿ ನಿಲ್ಸಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕ್ಲಾರಿಟಿ ಇಲ್ಲ ಅದು. ಆದಮೇಲೆಲ್ಲ ನಮ್ಮದೇ ಖರ್ಚು. ಈಗ ಸ್ಟೇಟ್ ಗೌರ್ಮೆಂಟಿಂದ ಸಬ್ಸಿಡಿನ ಸೆಂಟ್ರಲ್ ಗೌರ್ಮೆಂಟಿಂದ? ಮುಂಚೆ ಎಲ್ಲ ನಮ್ಮದೆಲ್ಲ ಸ್ಟೇಟಲ್ಲೇ ಇತ್ತು, ಇವಾಗೆಲ್ಲ ಸೆಂಟ್ರಲಲ್ಲಿ ಮಾಡಿದ್ದಾರೆ. ಬಟ್ ಸೆಂಟ್ರಲಲ್ಲಿ ಬ್ಯಾಂಕ್ ಲೋನು ಎಲ್ಲ ಕೇಳ್ತಾರೆ, ಅದು ಕಂಪಲ್ಸರಿ ಅಂತ. ಅದೆಲ್ಲ ಬ್ಯಾಂಕ್ ಅವ್ರ ಹತ್ರಕ್ಕೆ ಹೋದರೆ ಅವರೆಲ್ಲ ಕಾನೂನು ಜಾಸ್ತಿ ಕೇಳ್ತಾರೆ. ಅವೆಲ್ಲ ಸ್ವಲ್ಪ ಕಷ್ಟ. ಕಷ್ಟ ಆಗಿದೆ ಸೆಂಟ್ರಲ್ ಗೌರ್ಮೆಂಟ್. ಹೌದು. ಅದು ಸೆಂಟ್ರಲ್ ಗೌರ್ಮೆಂಟು ಅಂತಂದರೆ ಅದು ಲೋನು ಸಬ್ಸಿಡಿ ಎಲ್ಲ ಜಾಸ್ತಿನೇ ಇದೆ. ಇದಕ್ಕೂ 4-5 ಲಕ್ಷ ಸಬ್ಸಿಡಿ ಜಾಸ್ತಿ ಇದೆ. ಬಟ್ ಅವರೆಲ್ಲ ಕಾನೂನು ಜಾಸ್ತಿ ಕೇಳ್ತಾರೆ ಬ್ಯಾಂಕ್ ಹತ್ರ ಹೋದರೆ. ಡಾಕ್ಯುಮೆಂಟ್ಸ್ ಎಲ್ಲ ಸ್ವಲ್ಪ ಎಲ್ಲ ಜಾಸ್ತಿನೇ ಕಾನೂನು ಕೇಳ್ತಾರೆ. ಲೋನ್ ಹೋದ್ರೆ ಸಬ್ಸಿಡಿ ಕೊಡೋದು ಅಥವಾ ಇಲ್ಲ, ಇದರಲ್ಲಿ ಬೇಕೇ ಬೇಕು, ಲೋನ್ ಬೇಕೇ ಬೇಕು. ಲೋನ್ ತೊಗೊಂಡ್ರೆ ಸಬ್ಸಿಡಿ ಮಾಡ್ಕೊಳ್ಳೋಕ್ಕಾಗಲ್ಲ. ಇಲ್ಲ ಅಂದರೆ ಕೆಲವ್ರ ಹತ್ರ ಒಂದು 15 ಲಕ್ಷ ಕ್ಯಾಶ್ ಇರುತ್ತೆ, ಕೆಲವ್ರು 5 ಇರುತ್ತೆ. ಹಂಗೆ ಡೈರೆಕ್ಟಾಗಿ ಅವ್ರಿಗೆ ಸಬ್ಸಿಡಿ ಮಿಕ್ಕಿದ್ದಲ್ಲಿ ಆ ಥರ ಬರಲ್ಲ ಸರ್. ಇದು ಈಗ ಸಣ್ಣ ರೈತರಿಗೆ ಅಂತ ಇವಾಗ ಸ್ಟೇಟ್ ಗೌರ್ಮೆಂಟ್ ಮಾಡಿರೋದು, ಸೆಂಟ್ರಲ್ ಗೌರ್ಮೆಂಟು ಸಣ್ಣ ರೈತರಿಗೆ ಅಂತ. ಹಂಗಾಗಿ ಸಣ್ಣ ರೈತರ ಹತ್ರ ಬಡವರು ಸಣ್ಣ ರೈತರು ಅಂದರೆ ಅವ್ರ ಹತ್ರ ದುಡ್ಡಿರಲ್ಲ. ಅದೇ ಉದ್ದೇಶಕ್ಕೋಸ್ಕರ ಬ್ಯಾಂಕ್ ಲೋನ್ಗೆ ಹೋಗ್ರಿ ಅಂತ ಅವರು ಇದು ಮಾಡಿರೋದು. ಹಂಗಾಗಿ ಬ್ಯಾಂಕ್ ಲೋನ್ ಹತ್ರಕ್ಕೆ ಹೋದರೆ ಅವರು ಕಾನೂನು ಜಾಸ್ತಿ ಕೇಳ್ತಾರೆ, ಅದು ಆಗದೇ ಇರೋ ಕೆಲಸ. ನೀವು ಇವಾಗ ಕ್ಯಾಪ್ಸಿಕಮ್ ಮಾಡಿದ್ದೀರಲ್ಲ, ಇನ್ನೊಂದು ಪಾಲಿ ಹೌಸ್ ಮಾಡಬೇಕು ಅಂತ. ಹೌದು. ಅದರಲ್ಲೂ ಕ್ಯಾಪ್ಸಿಕಮ್ ಮಾಡ್ತೀರಾ ಅಥವಾ? ಹೌದು ಸರ್, ಕ್ಯಾಪ್ಸಿಕಮ್ಮೇ ಮಾಡೋದು ಪ್ಲ್ಯಾನ್ ಇದೆ. ನೋಡೋಣ ಸರ್, ಅವತ್ತಿನ ಇದಕ್ಕೆ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಅಪಾನ್. ಪಾಲಿ ಹೌಸಲ್ಲಿ ಈಗ ಎಲ್ಲರೂ ಈಗ ಕ್ಯಾಪ್ಸಿಕಮ್ಮೇ ಮಾಡೋಕ್ಕೆ ಹೋದರೆ ಮಾರ್ಕೆಟಲ್ಲಿ ಇದಾಗಿದೆ. ಬೇರೆ ಯಾವುದ್ಯಾವುದು ಬೇರೆ ಎಲ್ಲ ಮಾಡ್ಬೋದು ಸರ್. ಜರ್ಬರ ಮಾಡ್ಬೋದು, ಜಿಪ್ಸಿಫಿಲ್ಲ ಮಾಡ್ಬೋದು, ಮತ್ತು ರೋಸ್ ಮಾಡ್ಬೋದು. ಈ ಥರ ಸೆಲೆಕ್ಟೆಡ್ ಇದ್ದಾವೆ, ಈ ಥರ ಮಾಡ್ಕೊಬೋದು. ತರಕಾರಿ ಯಾವುದು ಎಲ್ಲ ಬೆಳ್ಬೋದು?
ತರಕಾರಿ ಎಲ್ಲ ಸ್ವಲ್ಪ ಕಷ್ಟ ಸರ್. ಇದರಲ್ಲಿ ಪಾಲಿನೇಷನ್ನು ಆಗಲ್ಲ ಸರಿಯಾಗಿ. ಅಂದರೆ ಗಿಡ ಎಲ್ಲ ಸ್ವಲ್ಪ ಗಾಳಿಗೆ ಅಳ್ಳಾಡಬೇಕು, ಆ ಥರ ಎಲ್ಲ ಇರುತ್ತೆ. ದುಂಬಿಗಳೆಲ್ಲ ಬಂದು ಸ್ವಲ್ಪ ಎಲ್ಲ ಇದೆಲ್ಲ ಇದು ಮಾಡಬೇಕು. ಹಂಗಾಗಿ ಸ್ವಲ್ಪ ತರಕಾರಿ ಎಲ್ಲ ಬೆಳೆಯೋಕ್ಕೆ ಕಷ್ಟ. ಈ ಇಂಗ್ಲೀಷು ಇದರಲ್ಲೆಲ್ಲ ಬೆಳ್ಕೊಬೋದು. ಇಂಗ್ಲೀಷ್ ಕುಕುಂಬರು ಮತ್ತು ಈ ಬ್ರೊಕೋಲಿ, ಕ್ಯಾಪ್ಸಿಕಮ್ಮು, ಈ ಥರ ಎಲ್ಲ ಬೆಳ್ಕೊಬೋದು. ಜರ್ಬರ, ಜಿಪ್ಸಿಪಿಲ. ಇಲ್ಲಿ ಇಷ್ಟು ಅಗಲ ಎಷ್ಟು ಪಾತು ಎಷ್ಟು ಅಗಲ ಇದೆ? ಅದು 2.5 ಇಂದ 3 ಅಡಿ ಇದೆ ಸರ್. ಇದು ಓಡಾಡೋಕ್ಕೋಸ್ಕರ? ಓಡಾಡೋಕ್ಕೋಸ್ಕರ ಬಿಟ್ಕೊಂಡಿರೋದು. ಆ್ಯಕ್ಚುಲಿ ಗಿಡ ನೀವು 4 ನೆಟ್ಕೊಂಡು ಈ ಕಡೆ ಪಾತ್ ಬಿಟ್ಕೊಂಡು ಆಗುತ್ತಾ? ಆಗಲ್ಲ ಸರ್ ಆ ಥರ. ಇದು ಗಾಳಿ ಬೆಳಕು ಎಲ್ಲ ಕ್ಲೀನಾಗಿರ್ಬೇಕಲ್ಲ, ಒಳಗಡೆ ಸ್ವಲ್ಪ ಗಾಳಿ ಬೆಳಕು ಎಲ್ಲ ಕಡಿಮೆನೇ ಇರುತ್ತೆ. ಹಾಗಾಗಿ ಇದೇ ಥರ ಅದು ಇರೋದು, ಹಂಗೆ ಮಾಡಬೇಕು.